ಫಾಲ್ಸ್ ಇಂದು ಟೈಮಿಂಗ್ಸ್ ಇದೆ 6:30 ಲಾಸ್ಟ್ ಅಂತೆ. ಬೈಕ್ ಅಲೋ ಇಲ್ಲ ಅಂದ್ರಲ್ಲ. ಓಕೆ, ಅಂಗಡಿಯವರು ಇವರು ಒಳ್ಳೆ ಪ್ಲೇಸ್ ಸೆಲೆಕ್ಟ್ ಮಾಡಿದ್ದಾರೆ ಅಣ್ಣರು. ಈಗ ನಾನು ನಿಂತಿದ್ದೀನಿ ಜರಿ ವಾಟರ್ ಫಾಲ್ಸ್ ಎದುರುಗಡೆಗೆ. ಯಾರೋ ಒಂದಿಬ್ರು ಮೂವರು ಇಲ್ಲಿ ಮೇಲೆ ಹತ್ತಿದ್ದಾರೆ. ಯಾರೋ ನಮ್ಮ ಹುಡುಗ ಏಡಿ ಹಿಡ್ಕೊಂಬಂದವನು. ಕೆಳಗಡೆ ಇದಾರಲ್ಲ ಅವ್ರ ಮೇಲೆ ಬಿದ್ದೋಗ್ಬಿಡ್ತಾನೆ. RCB ಫ್ಯಾನ್ಸ್ ನೀವೆಲ್ಲ? ಈ ಸಲ ಕಪ್ ನಮ್ದೇ. ಈ ಟೋಕನ್ ತೋರಿಸಿ ನಾವು ಈಗ ಯಾವ್ದಾದ್ರು ಜೀಪ್ ಹತ್ಕೊಂಡು ಹೋಗ್ಬೋದು.